ತಳುಕುವಳತೆಯೇ ನಾಚುವುದಂತೆ ಹೆಣ್ಣು ನಡೆಯುತ್ತಿದೆ. ಅರಳಿದ ಮಲ್ಲಿಗೆ ಹೂವುಗಳಂತೆ ಅವಳು ನಗುತ್ತಲಿದೆ. ಕೋಮಲ ಎಂದು ಹೇಳುವರು ಕವಿಗಳು, ಕವಿತೆ ಹಾಡುವರು. ಬಾಳಲ್ಲಿ ಮಾತ್ರ ಅವಳ ಕಥೆಯ ಮುಳ್ಳಲ್ಲಿ ಬರೆಯುವರು. ಕಣ್ಣೀರಲೆ ಹುಟ್ಟಿದ ತಾವರೆ ಹೆಣ್ಣು ಎಂಬ ಹೂವು. ಉಡುಗೊರೆ ಒಂದೇ ಅವಳ ಬಾಳಲ್ಲಿ.
ಹೋಗೋಣ ಬನ್ನಿ. ಲಕ್ಷ್ಮಿ ಗಂಡು ಮಗು. ಗಂಡು ಮಗು. ನನ್ನ ಮೊಮ್ಮಗ ನನ್ನ ವಂಶ ನೋಡ್ಕೊಂಡ್ಬಿಟ್ಟ ಮಗ. ಪ್ರಸಾದ್, ನಿನ್ ಗಂಡು ಮಗ ಹುಟ್ಟಿದಾನೆ ಕಣ. ಲಕ್ಷ್ಮಿ ಇಲ್ಲಿ ಒಳಗಿದ್ದಾಳೆ. ಲಕ್ಷ್ಮಿ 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 ನನ್ನದೊಂದ್ಸಲ ನೋಡ್ ಲಕ್ಷ್ಮಿ, ನನ್ ಜೊತೆ ಮಾತಾಡ್ ಲಕ್ಷ್ಮಿ. ಲಕ್ಷ್ಮಿ ಯಾಕಪ್ಪ ಅಳ್ತೀಯ? ಹತ್ರ ಸತ್ತವ್ರು ಬದುಕ್ ಬರ್ತಾರಾ? ಲಕ್ಷ್ಮಿ ಸಾಯ್ಲಿಲ್ಲ, ನೀವೆಲ್ಲ ಸೇರಿ ಕೊಲೆ ಮಾಡ್ಬಿಟ್ರಿ. ಏನ್ ಹೇಳ್ತಾ ಇದೀಯ ನೀನು? ಹೌದು, ಹುಟ್ಟಿದ ತಕ್ಷಣ ಇವಳ ತಾಯಿ ಕಣ್ಮುಚ್ಚಿ ಇವಳ ಹಣೆ ಮೇಲೆ ನತದೃಷ್ಟಿ ಅಂತ ಪಟ್ಟಿ ಬರೆದು ಸಾಯಿಸಿದ್ಲು. ತಂದೆ ಆದವನು ಇವಳ ಮುಖ ಕೂಡ ನೋಡದೆ ಮಗಳು ಅನ್ನೋ ಮಮತೆಯನ್ನು ಮರೆತು ದ್ವೇಷದಿಂದ ಸಾಯಿಸಿದ. ಮಲತಾಯಿ ದುರಹಂಕಾರದಿಂದ ಮಾತಿನ ಈಟಿಲೆ ತಿವಿದು ಸಾಯಿಸಿದ್ಲು. ಕೊನೆಗೆ ನೀನು ಮೊಮ್ಮಗ ಬೇಕು, ವಂಶೋದ್ಧಾರಕ ಬೇಕು ಅಂತ ನನ್ನ ಲಕ್ಷ್ಮಿನ ಸಂಪೂರ್ಣವಾಗಿ ಸಾಯಿಸ್ಬಿಟ್ಟೆ. ಏನ್ ಬಂತ ನಿನ್ಗೆ? ಹೆತ್ತ ತಾಯಿ ಅನ್ನೋದನ್ನ ಮರೆತು ಬಾಯಿಗೆ ಬಂದಂಗ್ ಮಾತಾಡ್ತಾ ಇದೀಯಾ? ಅಮ್ಮ, ನಿನ್ ಕೈ ಮುಗಿದು ಕೇಳ್ಕೊತೀನಿ, ಇನ್ನೊಂದ್ಸಲ ನಿನ್ನ ತಾಯಿ ಅಂತ ಕರ್ಕೋಬೇಡ. ಒಬ್ಬ ತಾಯಿಗಿರ್ಬೇಕಾದ ಸಹನೆ, ಸಂಯಮ, ಪ್ರೀತಿ ಯಾವ್ದಾದ್ರೂ ಇದೆಯಾ ನಿಗೆ? ಹೆಣ್ಣಿಗೆ ಹೆಣ್ಣೆ ಶತ್ರು ಅಂತ ನೀನ್ ತೋರಿಸ್ಬಿಟ್ಟೆ. ಲಕ್ಷ್ಮಿ, ನನ್ನ ಕ್ಷಮಿಸ್ಬಿಡು ಲಕ್ಷ್ಮಿ. ನಿನ್ನ ಗಂಡನಾಗಿದ್ದಕ್ಕೆ, ಈ ತಾಯಿ ಮಗನಾಗಿ ಹುಟ್ಟಿದ್ದಕ್ಕೆ ನನಗೆ ಕ್ಷಮಿಸ್ಬಿಡು ಲಕ್ಷ್ಮಿ, ನನಗೆ ಕ್ಷಮಿಸ್ಬಿಡು. ಏನ್ ಗೋಪಿ, ಏನಾಯ್ತು? ಏನೋ ಕೆಟ್ಟ ಕನಸು ಬಿತ್ತಮ್ಮ. ಏನೂ ಇಲ್ಲಪ್ಪ, ನಾಳೆ ರಾಖಿ ಹಬ್ಬ ಅಲ್ವಾ? ನಿನ್ನ ಅಕ್ಕನ ಮನಸ್ಸು ನಿನ್ ಸುತ್ತಾನೇ ಸುತ್ತಾ ಇರ್ಬೋದು. ಹೋಗಿ ರಾಖಿ ಕಟ್ಟಿಸ್ಕೊಂಡ್ ಬಾ, ಎಲ್ಲ ಸರಿ ಹೋಗುತ್ತೆ. ಮನುಷ್ಯ ಬರುವಾಗ ಒಂಟಿ, ಹೋಗುವಾಗ ಒಂಟಿ. ನನ್ನೋರು ತನ್ನೋರು ಅನ್ನೋದೆಲ್ಲ ಭ್ರಮೆ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಇರುವಾಗ ಬಟ್ಟೆ ಆಸೆ. ಆಹಾ ಹೆಣ್ಣು ಹುಟ್ಟಿದ ತಕ್ಷಣನೇ ಸತ್ತು ಹೋಗ್ತಾಳೆ. ಜೀವನದುದ್ದಕ್ಕೂ ಸತ್ತು ಬದುಕ್ತಾಳೆ. ಹೆಣ್ಣು ಸತ್ತ ಮೇಲೇನೆ ಆಕೆ ಬೆಲೆ ಗೊತ್ತಾಗೋದು. ಸತ್ತೊಳಗೋಸ್ಕರ ಯಾಕ್ರಯ್ಯ ಅಳ್ತೀರಾ? ಅಕ್ಕ ಅಕ್ಕ ಅಕ್ಕ, ನನ್ ಗೋಪಿನಕ್ಕ, ಮಾತಾಡಕ್ಕ ಮಾತಾಡಕ್ಕ. ಅಕ್ಕ, ಅಕ್ಕ, ಲಕ್ಷ್ಮಕ್ಕ, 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 ಅಕ್ಕ, ಲಕ್ಷ್ಮಕ್ಕ, ಮಾತಾಡು ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಲಕ್ಷ್ಮೀ.
ಲಕ್ಷ್ಮೀ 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 ಅಮ್ಮ ಲಕ್ಷ್ಮೀ ನನ್ನ ಕಂದ. ನಮ್ ಲಕ್ಷ್ಮಿ ನಿನಗೆ ಹ್ಯಾಕ್ ಗೊತ್ತಪ್ಪ? ಕಾರ್ ಆಕ್ಸಿಡೆಂಟ್ ಅಲ್ಲಿ ಸತ್ತು ಬದುಕಿದ ನಾನೇನಪ್ಪ ಇವಳು ತಂದೆ. ಅಪ್ಪ ನಾನು ನಿನ್ನಪ್ಪ ಅಲ್ಲ ಕಣೋ, ರಾಕ್ಷಸ ರಾಕ್ಷಸ. ಲಕ್ಷ್ಮಿ ನನ್ನ ಕಂದ, ನನ್ನ ಬಿಟ್ಟು ಹೋಗ್ಬಿಟ್ಟಿಯಮ್ಮ ನೀನು. ನನ್ನ ಬಿಟ್ಬಿಟ್ಟು ಹೊರಟೋದ್ಯಾ? ನನ್ನ ಬಾಳಿನ ಸೌಭಾಗ್ಯ ಲಕ್ಷ್ಮಿ ಆಗಿದ್ದ ನಿನ್ನ ಅದೃಷ್ಟ ಇಲ್ದೋಳು ಅಂತ ಅವತ್ ನಿನ್ನ ಮನಸ್ಸನ್ನು ಚುಚ್ಚಿ ಚುಚ್ಚಿ ಗಾಯ ಮಾಡ್ಬಿಟ್ಟಮ್ಮ. ನಾನು ಗಾಯ ಮಾಡ್ಬಿಟ್ಟೆ. ಇವತ್ತು ನೀನು ಶಾಶ್ವತವಾಗಿ ನನ್ನಿಂದ ದೂರ ಹೋಗಿ ನನ್ನ ಮನಸ್ಸನ್ನ ಗಾಯ ಮಾಡಿ ನಿನ್ನ ಋಣ ತೀರ್ಸ್ಕೊಳ್ಳೋ ಅವಕಾಶ ಇಲ್ಲಿ ಕೊಟ್ಟಿಯಮ್ಮ. ಲಕ್ಷ್ಮಿ, ಅಪ್ಪ ಅಪ್ಪ ಅಂತ ಹತ್ರ ಬಂದಾಗೆಲ್ಲ ತಂದೆಯಾದ ನಾನು ಒಂದು ದಿವಸ ಆದ್ರೂ ನಿನಗೆ ಪ್ರೀತಿ ಕೊಟ್ನ, ವಾತ್ಸಲ್ಯ ತೋರ್ಸದ್ನ, ಮಮತೆಯಿಂದ ಮುದ್ದಾಡದ್ನ? ಇಲ್ಲಮ್ಮ, ಇಲ್ಲ. ನೀನು ನತದೃಷ್ಟಿ ಅಲ್ಲಮ್ಮ, ನಾನು ನತದೃಷ್ಟ. ಅಮ್ಮ ಲಕ್ಷ್ಮಿ, ಲಕ್ಷ್ಮಿ, ನಿನ್ನ ಕಡೆ ಆಸೆ ನಾನು ಮರ್ತಿಲ್ಲಮ್ಮ. ಅಪ್ಪ, ನಾನು ಸತ್ತ ಮೇಲಾದ್ರೂ ನನ್ನ ಹೆಣದ ಮೇಲೆ ಸೀರೆ ಹೊದಿಸ್ತೀಯಪ್ಪ, ನನಗೂ ತವ್ರ ಮನೆ ಹುಡುಗರ ಬಂತು ಅನ್ನೋ ತೃಪ್ತಿ ಸಿಗೋಗಿ ಮಾಡ್ತೀಯಪ್ಪ ಅಂತ ಕೇಳಿದ್ಯಲ್ಲ. ನನಗೀಗ ಆ ಭಾಗ್ಯ ಇಲ್ಲಮ್ಮ. ನನ್ನ ಹತ್ರ ಇರೋದಿದೊಂದೇ ವಸ್ತ್ರ. ಈ ಬಡ ತಂದೆ ನಿನಗೆ ಕೊಡೋ ತವ್ರ ಮನೆ ಹುಡುಗರೆ ಇದೊಂದೇ ಕಣಮ್ಮ. शुभमस्तु शुभमस्तु